ದೇವಕಿ ನಂದನ ದಾನವ ಮರ್ದನ ಕೃಪೆ ಮಾಡೋ ಕರುಣಾ ಸಾಗರ ಕೃಷ್ಣ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತೋ ಬೆರೆತೋ ನೆನೆವೆನು ದೇವಾ ಅರಿತೋ ಬೆರೆತೋ ನೆನೆವೆನು ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾಟಕ ಸ್ತೋತ್ರಧಾರಿ ನಾನಾ ರೂಪದ ಗಾನ ವಿಹಾರಿ ಕಪಟ ನಾಟಕ ಸ್ತೋತ್ರಧಾರಿ ನಾನಾ ರೂಪದ ಗಾನ ವಿಹಾರಿ ಆನಂದ ಮನಕಾನಂದ ಆನಂದ ಮನಕಾನಂದ ನಿನ್ನಯ ಧ್ಯಾನ ನಿನ್ನಯ ಧ್ಯಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತೋ ಬೆರೆತೋ ನೆನೆವೆನು ದೇವಾ ಅರಿತೋ ಬೆರೆತೋ ನೆನೆವೆನು ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಶಾಂತಾಕಾರ ಕೃಷ್ಣ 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 ಶಾಂತಕಾರ ಜ್ಞಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ನಿತ್ಯ ಶಾಂತಕಾರ ಜ್ಞಾನ ಗೋಚರ ಶಾಂತಕಾರ ಜ್ಞಾನ ಗೋಚರ ನಿತ್ಯ ನಿರಂಜನ ಸತ್ಯ ಸ್ವರೂಪ
ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನೆವೆನು ದೇವ ಅರಿತು ಬೆರೆತು ನೆನೆವೆನು ದೇವ ಬೆರೆತು ನೆನೆವೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ಓಹೋ ಸ್ವಾಮಿಯು ನಿದ್ರಿಸುತ್ತಿರುವರು ಪರಮಾತ್ಮ ಪರಮಾತ್ಮ ಅರೆಮುಚ್ಚದ ಕಣ್ಣುಗಳಿಂದ ಈ ಪ್ರಪಂಚದ ಲೀಲೆಯನ್ನು ನೋಡುತ್ತಿರುವೆಲ್ಲವೇ ಭಕ್ತ ಪರಾಧೀನ ಭಕ್ತರನ್ನು ಕಾಪಾಡುವ ಬಿರುದನ್ನು ಹೊತ್ತ ಸ್ವಾಮಿಯೇ ನಿದ್ರಿಸು ನಿದ್ರಿಸು ನೀನು ಎಚ್ಚರಗೊಳ್ಳುವವರೆಗೂ ನಾನು ಇಲ್ಲಿಯೇ ಕಾದಿರುವೆನು ಏನಿ ಭವನದ ಶೃಂಗಾರ ವೈಭವ ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲಾಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾಚರ್ಯವಾಗಿದೆ ನೋಡಲ ಆನಂದವಾಗಿದೆ ಏನಿ ಭವನದ ವೈಭವ ನೋಡಲಾಚರ್ಯವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಗಳಿಗೆ ಚಿತ್ರದಿ ನಗುತ್ತಿವೆ ನವಿಲು ಸಾರಂಗ ಪಕ್ಷಗಳಿಗೆ ಚಿತ್ರದಿ ನಗುತ್ತಿವೆ ಮತ್ತು ಮಾಣಿಕ್ಯ ರತ್ನದ ಹೇಗೆ ತಳತಳಿಸುತ್ತಿವೆ ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ ಮತ್ತು ಮಾಣಿಕ್ಯ ರತ್ನ ಹೇಗೆ ತಳತಳಿಸುತ್ತಿವೆ ದೇವಲೋಕಾದಿಲೋಕದ ಧರೆಗೂ ಧರೆಗಿಳಿದಂತಿದೆ ದೇವಲೋಕಾದಿಲೋಕದ ಧರೆಗೂ ಧರೆಗಿಳಿದಂತಿದೆ ಎನಿತು ಈ ಕೃಷ್ಣನ ಸರ್ವದ ಸಿರಿತನ ಎನಿತು ಈ ಕೃಷ್ಣನ ಸೊಬಗಿನ ಸಿರಿತನ ಏನಿ ಭವನದ ವೈಭವ ನೋಡಲಾಚರ್ಯವಾಗಿ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲ ಆನಂದವಾಗಿದೆ ಏನಿ ಭವನದ ವೈಭವ ನೋಡಲಾಚರ್ಯವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಏನಿ ಭವನದ ಶೃಂಗಾರ ವೈಭವ ವಿವಿಧ ಮಣಿಮುಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಮಾಧವನ ಅರಮನೆ.
ಎತ್ತ ನೋಡಿದ ರಕ್ತ ಮುತ್ತು ರತ್ನಲಿಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನಕ್ಷತ್ರ ಪುಂಜಗಳಂತ ಸುಂದರ ವಿನ್ಯಾಸದ ಶಿಲ್ಪಕಲಾ ಚಾತುರ್ಯ, ಚಮತ್ಕಾರ, ದೃಷ್ಟಿ ಬೀರಿದರೆ ಮನಸೂರೆಗೊಳ್ಳುವ ಮಂದಾಸ. ಅಬ್ಬಾ, ಇದೇನಿದು ನಯನ ಮನೋಹರವಾದ ಈ ಶಿಲಾಬಾಲೆಯರ ಭಾವಭಂಗಿಗಳು. ಅದ್ಯಾವ ಶಿಲ್ಪಿಯ ಕೈ ಚಾತುರ್ಯ, ಬಳ್ಳಿಯಂತೆ ಬಳುಕುವ ನಡು, ಮಿಂಚಿನಂತೆ ಬೆಳಗುವ ನಯನಗಳು, ಸಂಪಿಗೆ ಎಸಳಿನಂತ ನೀಳನಾಸಿಕ, ಮಧುಚಂದ್ರನ್ನೇ ಮೊಯಿಸುವಂತ ಮಂದಾಸ, ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಸೌಂದರ್ಯವನ್ನೆಲ್ಲ ಎರಕವೈದು ಧರೆಗೆಳೆದು ಬಂದಂತೆ ಭಾಸವಾಗುತ್ತಿರುವ ಈ ಶಿಲಾಬಾಲೆಯರ ಭಾವಭಂಗಿಗಳನ್ನು ನೋಡಿ ಭಾವಪುರುಷನಾದೆ, ಭಾವಪುರುಷನಾದೆ, ಸೂಕ್ಷ್ಮ ಶರೀರವನ್ನು ಬಡಿದಡಿಸಿ ಅರೆಬರೆದರೆ ತೋರುವ ಈ ಬಾಲಾಂಗರ ಕಡೆಗಣ್ಣಿನ ಕುಡಿನೋಟದ ವೈಖರಿ ಇವರುಗಳನ್ನು ಒಂದು ಸಾರಿ ಬಿಗಿದಪ್ಪಲೇ ಎನ್ನುವ ಬಯಕೆ. स्वागत स्वागत गुरुनंदना, स्वागत स्वागत गुरुनंदना, स्वागत वैय दुर्योधना, सुस्वागत वैय दुर्योधना, स्वागत स्वागत गुरुनंदना. कुरुवंश कुल तिलक कौरवेश्वर, कुरुवंश कुल तिलक कौरवेश्वर, नवरत्न खचित सिंहासनाधीश्वर. कुरुवंश कुल तिलक कौरवेश्वर, नवरत्न खचित सिंहासनाधीश्वर, अखिल साम्राज्य चक्रेश्वर, कौरवा अखिल साम्राज्य चक्रेश्वर. अखिल साम्राज्य चक्रेश्वर, अखिल साम्राज्य चक्रेश्वर, रणरंग कुरुधीर प्रचंड कौरव, रणरंग कुरुधीर प्रचंड कौरव. स्वागत गुरुनंदना, स्वागत वैय दुर्योधना, सुस्वागत वैय दुर्योधना, स्वागत स्वागत
ಸ್ವಾಗತ ಸುಸ್ವಾಗತ ಸ್ವಾಗತ ಗುರುನಂದನ ವಜ್ರಕಾಯ ಸುಯೋಧನ ಕೌರವ ಇದೇನಿದು ಎಲ್ಲವೂ ಕನಸಿನಂತೆ ಕಂಗೊಳಿಸುತ್ತಿರುವುದಲ್ಲ. ಇದೇನು ಮಾಧವನ ಅರಮನೆಯೋ ಅಥವಾ ದೇವಶಿಲ್ಪಿ ಮಾಯಾಬ್ರಹ್ಮನಿಂದ ನಿರ್ಮಿತವಾದ ಮಾಯಾದಾನವೋ? ಇದೆಲ್ಲವೂ ಕೃಷ್ಣನ ಮಾಯಾಜಾಲ. ಕೃಷ್ಣ ನಿನ್ನ ಮಾಯಾಶಾನಗಾರ ನೋಡಿ ಬೆರಗಾಗುವನಲ್ಲ, ಈ ಚಲದಂಕಮಲ್ಲ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ, ಶತ್ರುವಂಶ ದುರೀಣ, ಹಸ್ತಿನಾವತಿಯ ಮಣಿಮುಕುಟ, ಈ ರತ್ನ ಸಿಂಹಾಸನಾಧೀಶ್ವರನಾದ ಈ ಕೌರವೇಶ್ವರನ ಭವನಕ್ಕಿಂತಲೂ ಈ ಮಾಧವನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಅದೆಂದಿಗೂ ಸಾಧ್ಯವಿಲ್ಲ. ಯಾಚನೆಗಾಗಿ ಬಂದ ನನಗೆ ಈ ಯೋಚನೆಗಳೆಲ್ಲ ಯಾಕೆ? ಅಂತೂ ನಮ್ಮ ಮಾವ ಶಕುನಿಯ ಸಲಹೆಯಂತೆ ದ್ವಾರಕೆಗೆ ಬಂದದ್ದಾಯ್ತು. ನನ್ನ ಭಾಗ್ಯೋದಯವು ಏನಿರುವುದು ಕೇಳುವ ವಿಚಾರವನ್ನು ಕೇಳಿ ಹೇಳಿರುವೆನು. ಸಾತ್ಯಕಿ, ನಿಮ್ಮ ಕೃಷ್ಣನೇನು ಮಾಡುತ್ತಿರುವನು? ಕುರುರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವರು. ಏನು? ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದರೂ ಕೂಡ ಶ್ರೀಕೃಷ್ಣ ಪರಮಾತ್ಮ ಇನ್ನು ನಿದ್ರಿಸುತ್ತಿರುವನೇ? ನಾನೊಂದು ಬಾರಿ ಎಚ್ಚರಿಸಿ ನೋಡುವೆನು. ಕೃಷ್ಣ, ಮಾಧವ, ಮುರಹರಿ, ಎಂತ ನಿಶ್ಚಿಷ್ಟ ಪುರುಷನ ಇವ. ರಾಜ್ಯಾಧಿಕಾರವನ್ನೆಲ್ಲ ತನ್ನ ಬಲರಾಮನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ತಲುಪದಲ್ಲಿ ಲೀನನಾಗಿರುವನು. ವಸಂತ ಕುಸುಮಾಗ್ರಣಿತ ಸುಗಂಧ ಸುಪರಿಮಳ ಸುವಾಸನೆ ಕಂಪಿನಂತೆ ಕಂಗೊಳಿಸುವಳಿರುವ ಈ ಚತುರ್ದಶ ಭುವನ ಬ್ರಹ್ಮಾಂಡದೋಳು ಅಚಲ ಕೀರ್ತಿ ಗಳಿಸಿದ ದ್ವಾರಕಾ ನಗರದ ಅರಸು ನಂದಗೋಪಾಲ ಆಗಲೂ ನಿದ್ರೆಯಲ್ಲಿ ಮಗ್ನನಾಗಿರುವುದೇನೋ ಕಾರಣ ಇರಬೇಕು. ನಿದ್ರಿಸಲಿ ಈತನು ಎಚ್ಚರಗೊಳ್ಳುವವರೆಗೂ ಇಲ್ಲೇ ಕಾದು ಕುಳಿತಿದ್ದು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಓಹೋ, ಒಂದು ಮಾತಿದೆ ಸಾತ್ವಿಕಿ, ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ ಕುರುರಾಜ. ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಆಜ್ಞಾಧಾರಕನು. ಆತನೆಲ್ಲರೂ ನಾವು ಅಲ್ಲೇ ಇರಬೇಕು. ಸರಿಯಾದ ಮಾತು. ಹಾಗಾದರೆ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಸಮಸ್ತ ಸೈನ್ಯವೇ ನಮಗೆ ಸೇರಿದಂತೆ ಸರಿ. ಅಗತ್ಯವಾಗಿ ಕುರುರಾಜ, ಬನ್ನಿ ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನನ್ನ ಬುದ್ಧಿಗೆ ಏನಾದರೂ ಮಂಕು ಕೈವಿದೆ ಅಥವಾ ಈ ಶ್ರೀಕೃಷ್ಣನ ಸಾನ್ನಿಧ್ಯ ಏನಾದರೂ ನನ್ನ ಹತ್ರ ತೇಜಸ್ಸಿಗೆ ಭಂಗ ತಂದಿತೆ? ಕ್ಷತ್ರಿಯ ಕುಲಲಾಮನು, ಅರ್ಧಜನ ಪರಿಪಾಲನನು, ಮಿಗಿಲಾಗಿ ಅಸಮಾನ ವಿಭಾವ ವಿಖ್ಯಾತಿಯ ಮೇರು ಶಕ್ತನಾದ ನಾನು ಈ ಸಾಮಾನ್ಯ ಬಲ್ಲನ ಪದದಡಿಯಲ್ಲಿ ಕುಳಿತುಕೊಳ್ಳುವುದು ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಸ್ಥಾನ ಚರಣವನು ದೇವ ಬೀ
ಕರುಣವನು ತೋರೋ ಚರಣವನು ಚರಣವನು ದೇವ ಬೀರ ಕರುಣವನು ತೋರ ಚರಣವನು ಪಡವಿ ಗೊಡೆಯ ನಿನ್ನ ಹಡಿಗಳ ನಂಬಿದೆ ಪರಮಾತ್ಮ ಪಡವಿ ಗೊಡೆಯ ನಿನ್ನ ಹಡಿಗಳ ನಂಬಿದೆ ಕೊಡು ಎನಗ ಭಯವ ಬಿಡೆ ನಿನ್ನ ಪಾದವ ಕೊಡು ಎನಗ ಭಯವ ಬಿಡೆ ನಿನ್ನ ಪಾದವ ತೋರ ಚರಣವನು ದೇವ ಬೀರ ಕರುಣವನು ಶರಣವನು ಜನಕದಿ ವಂದನೆ ಮನು ಮುನಿ ಪೂಜನೆ ಪರಮಾತ್ಮ ಜನಕದಿ ವಂದನೆ ಮನು ಮುನಿ ಪೂಜನೆ ಅನುದಿನ ನಂಬಿದ ಗಾನ ಮಹಿಮನೆ ನಿನ್ನ ಅನುದಿನ ನಂಬಿದ ಗಣ ಮಹಿಮನೆ ನಿನ್ನ ತೋರ ಚರಣವನು ದೇವ ಬೀರ ಕರುಣವನು ತೋರ ಚರಣವನು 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 ಸಾತ್ಯಕಿ ಎಲ್ಲಿ ನನ್ನ ಪ್ರಾಣಸಕರು ಇನ್ನೆಲ್ಲಿಯ ನಿನ್ನ ಪ್ರಾಣಸಕನು ನಿನ್ನ ವಿಳಂಬದಿಂದ ಹಾಳಾಯಿತು ಏಕೆ ಏನಾಯ್ತು ಸಾತ್ಯಕಿ ನನಗದನ್ನು ಹೇಳುವ ಬಾಯಿಲ್ಲ ನೀನೇ ಅಲ್ಲಿ ನೋಡು ಓಹೋ ನನಗಿಂತ ಮೊದಲೇ ದ್ವಾರಕೆಯಲ್ಲಿ ನಿಮ್ಮ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಶ್ರೀಕೃಷ್ಣನ ಸಹಾಯ ಪಡೆಯುವನು ನಿಮ್ಮ ಆಲಸ್ಯ ಪ್ರವೃತ್ತಿಯ ಫಲವಾಗಿ ದುರ್ಯೋಧನದಿಂದ ಶ್ರೀಕೃಷ್ಣನ ಸಹಾಯ ಪಡೆಯುವನು ಇದೆಂತಹ ವಿಡಂಬನೆ ಪಾರ್ಥ ಇದು ವಿಡಂಬನೆ ಎಲ್ಲ ಸಾತ್ಯಕಿ ಪಾಂಡವರ ದುರ್ದೈವ ಅಥವಾ ನಾವು ಮರುಗುವುದಾದವರು ಏಕೆ ಕೌರವರು ನಮ್ಮ ಆತ್ಮೀಯರಲ್ಲವೇ ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ನಮಗೆ ಆನಂದದ ವಿಷಯ ಯುಧಿಷ್ಠಿರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ಚಿರಾದಿನದ ಸಲುವಾಗಿ ವನವಾಸಕ್ಕೆ ತೆರಳುವನು ಆ ವಾಸುದೇವನ ಕೃಪಾದೃಷ್ಟಿಯು ಸದಾ ನಿಮ್ಮ ಮೇಲಿರಲಿ ನಾನಿನ್ನು ಹೋಗಿ ಬರುವೆನು ನನ್ನನ್ನು ನೋಡಿ ಸಮಾಧಾನವೇ ನೀನು ದ್ವಾರಕೆಯ ಪ್ರಯಾಣ ಬೆಳೆಸಿ ಕೇಳಿದ ಬಳಿಕ ನಾನು ಹೊರಟಿದ್ದು ಆದರೆ ಸುದೈವದಿಂದ ಮೊದಲೇ ಇಲ್ಲಿಗೆ ಬಂದೆನು ಪಾರ್ಥ ಗುರು ಸನ್ನಿಧಿಗೆ ದೇವ ಮಂದಿರಕ್ಕೆ ಮೊದಲು ಹೋದ್ರೇನು ಕೊನೆಯಲ್ಲಿ ಹೋದ್ರೇನು ಅವರವರ ಭಾವಾನುರೂಪವಾದ ಫಲವು ಅವರಿಗೆ ದೊರಕುವುದು ಸುಯೋಧನ ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ ಈ ಸಮಯದಲ್ಲಿ 4 ಕಡೆ ಹೋರಾಡಿದರೆ ಹಲವು ಮಂದಿ ರಾಜರ ಸಹಾಯವನ್ನು ದೊರಕುವುದು ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಯಾವ ಇಚ್ಛೆಯಿಂದ ಬಾ ನಿನಗೆ ಇಷ್ಟವಿದ್ದ ಸ್ಥಳದಲ್ಲಿ ಕುಳಿತುಕೋ ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ ನಾನು ಮರೆತಿಲ್ಲ ನಾನು ಮರೆತಿಲ್ಲ ನಾನು ಮರೆತಿಲ್ಲ ನಾನು ಮರೆತಿಲ್ಲ ನಾನು ಮರೆತಿಲ್ಲ ನಾನು ಮರೆತಿಲ್ಲ ಶಬರಿಗ ಭಯವನ್ನಿಟ್ಟ ಪ್ರಭುವೇ ಹೇಳು ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳೋ ಏನು ನಿನ್ನಯ ಲೀಲೆ ದೀನ ದಯಾಳೋ
ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳೋ. ಓ ಸಿಂಧು ಶಯನ ಸುಂದರವದನ, ಓ ಸಿಂಧು ಶಯನ ಸುಂದರವದನ, ನಿಗಿಸಲೋಕದ ಭವ ಬಂಧನ, ನಿಗಿಸಲೋಕದ ಭವ ಬಂಧನ. ಓ ಸಿಂಧು ಶಯನ ಅಗೆಗಳ ನಗಕೀಡಾಗಿ ಯೋಗ ನಿದ್ರೆಯಿಂದ ಜಾಗೃತನಾಗೋ. ಹಗೆಗಳ ನಗಕೀಡಾಗಿಸದೆ ಯೋಗ ನಿದ್ರೆಯಿಂದ ಜಾಗೃತನ. ಓ ಸಿಂಧು ಶಯನ ಸುಂದರವದನ, ನಿಗಿಸಲೋಕದ ಭವ ಬಂಧನ, ನಿಗಿಸಲೋಕದ ಭವ ಬಂಧನ. ವಾಸುದೇವ ಯುಗ ಯುಗದ ಪರ್ಯಂತವೋ ನೀನು ನಗು ನಗುತ್ತಲೇ ಜಗವ ಬೆಳಗಿದೆ. ಯುಗ ಯುಗದ ಪರ್ಯಂತವೋ ನೀನು ನಗು ನಗುತ್ತಲೇ ಜಗವ ಬೆಳಗಿದೆ. ಭೃಗುಮುನಿ ದರ್ಪದ ಹಾಸಿಯೊಳಳಿಸಿ ಮೋಕ್ಷವ ನೀಡಿದ ಪ್ರಭುವೇ. ಭೃಗುಮುನಿ ದರ್ಪದ ಹಾಸಿಯೊಳಳಿಸಿ ಮೋಕ್ಷವ ನೀಡಿದ ಪ್ರಭುವೇ. ಓ ಸಿಂಧು ಶಯನ ಸುಂದರವದನ, ನಿಗಿಸಲೋಕದ ಭವ ಬಂಧನ, ನಿಗಿಸಲೋಕದ ಭವ ಬಂಧನ. ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮ ಗೋದಳು ನೀನೆ ಶರಣ್ಯ. ಪರಮಾತ್ಮ ವಾಸುದೇವ ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮ ಗೋದಳು ನೀನೆ ಶರಣ್ಯ. ಒಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿತ ಇಡಲು, ಸಭೆಯೊಳಗೆ ದ್ರೌಪದಿಯು ಅಪಮಾನವು ಸಹಿಸದೆ ಮರ ಇಡಲು, ದೊರೆತದೆ ಬಂದು ಕಾವ್ಯನೆಂದು ಇಂದು ಮೌನವೇ ಜನಾರ್ದನ. ದೊರೆತದೆ ಬಂದು ಕಾವ್ಯನೆಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರವದನ, ನಿಗಿಸಲೋಕದ ಭವ ಬಂಧನ, ನಿಗಿಸಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರವದನ, ಏಳು ಜನಾರ್ದನ.
ಧನಂಜಯ. ಪರಮಾತ್ಮ. ಧನಂಜಯ, ಅರ್ಜುನ. ಪರಮಾತ್ಮ. ಅರ್ಜುನ, ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಚೇಚೆ, ಈ ಚರಣದಡಿಯಲ್ಲೇಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಕೀಟಗಾರಲಿಲ್ಲವೇ? ಪರಮಾತ್ಮ, ನಿಮ್ಮ ಚರಣ ಸಾನ್ನಿಧ್ಯವೇ ನಮಗೆ ಪವಿತ್ರವಾದ ಸ್ಥಾನ, ಅದುವೇ ನಮಗೆ ಮಹಾಪ್ರಸಾದ. ಯಾರು? ಭಾವ ಕೌರವೇಶ್ವರ, ಯಾವಾಗ ಬಂದೆ? ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ? ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ನಿದ್ರಾ ವೇಷಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಬಂದು ಬಹಳ ಹೊತ್ತಾಗಿದ್ದರೂ ಎಚ್ಚರನಾಗದೆ ಇದ್ದು ಈ ನಿನ್ನ ಪ್ರಾಣ ಮಿತ್ರ ಅರ್ಜುನನು ಬಂದೊಡನೆ ಜಾಗೃತೆಯಾದೆಯಲ್ಲ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನೂ ಇಲ್ಲ ಭಾವ. ಅದಿರಲಿ, ನೀವಿಬ್ಬರು ಏಕಕಾಲದಲ್ಲಿ ಏತಕ್ಕಾಗಿ ಇಲ್ಲಿಗೆ ಬಂದಿರಿ? ಮಾಧವ, ಕುರುಪಾಂಡವರ ಭೀಕರ ಸಂಗ್ರಾಮದಲ್ಲಿ ಕುರುಪಾಂಡವರ ಭೀಕರ ಸಂಗ್ರಾಮವು ನಿಶ್ಚಿತವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದೆನು. ಭಾವ, ಈ ಯುದ್ಧದ ವಿಚಾರದಲ್ಲಿ ನಿನಗೊಂದು ಸಲಹೆ ಇರುವುದು ಭಾವ. ಏನು ಕೃಷ್ಣ ನಿನ್ನ ಸಲಹೆ? ಬಲ್ಲೆಯ ಅಲ್ಲನು ಲೋಕ ರಾಜರಾಳಿದ ಮರ್ಮ. ಭಾವ, ಕೃಷ್ಣ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಲ್ಲದ ಮಾನವನಾಸೆಯೇಕೋ. ನಿರಾಸೆ ಅವ ಮಾಧವ, ಭರತ ಕಂಡ ಪ್ರಳಯದಿಂದ ಲಾಭಯ. ನನಗೆ ಭರತ ಕಂಡ ಪ್ರಳಯದಿಂದ ಲಾಭಯ. ಸಂತಾಪ ದುರಿತ ಬೇಡವೋ ಈಗ, ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯ ಲಾಭಯ ಲಾಭಯ. ನನಗೆ ಕದೆಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ. ಕದೆಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ. ಬಂದು ಬಳಗರ ತಗಿಲ್ಲ ಬಾವಾ. ಬಂದು ಬಳಗರ ತದಿಂದ ಮರಣ ಹೋಮ ಮಾಡಬೇಡ, ಭ್ರಾಂತನಾಗಿ ಹುಡುಕಬೇಡ. ಅಲ್ಲ ಮಾರಣ ಹೋಮ ಮಾಡಬೇಡ, ಭ್ರಾಂತನಾಗಿ ಹುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭಯ. ನನಗೆ ಪಾಪ ದುರಿತ ಬೇಡವೋ
ಭಯ ಭಾವ, ಈ ಧರಣಿ ನಾರಿ ಯಾರಲ್ಲಾದರೂ ಸ್ಥಿರವಾಗಿ ನೆಲೆಸಿರುವಳೆ, ಯಾರಲ್ಲಾದರೂ ಸಮಾಗಮ ಬಯಸಿರುವಳೆ, ನನ್ನ ಮಾತನ್ನು ಕೇಳಿ. ಅಣ್ಣ ತಮ್ಮಂದಿರಾದ ನೀವು ಕೇವಲ ನೆಲದಾಸೆಗಾಗಿ ಪರಸ್ಪರ ಒಡೆದಾಡಿಕೊಳ್ಳುವುದು ಬೇಡ ಭಾವ. ರಾಜನೀತಿ ಶಾಸ್ತ್ರದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಜ್ಞಾನ ನನಗಿದೆ. ಈ ನಿನ್ನ ಉಪದೇಶವನ್ನು ನಿಲ್ಲಿಸಿ ನನ್ನ ಬೇಡಿಕೆಯನ್ನು ನೆರವೇರಿಸು. ಅರ್ಜುನ, ನೀನು ಕೂಡ ಯಾದವರ ಸಹಾಯವನ್ನು ಅಪೇಕ್ಷಿಸಿ ಬಂದೆ ಎಂದು ತೋರುವುದು. ಹೌದು ಜನಾರ್ದನ, ನಿನ್ನ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದುದರಿಂದ ನೀನು ನಮಗೆ ಸಹಾಯ ಮಾಡಲೇಬೇಕು. ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಯಾರು ನನ್ನ ಬಳಿ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದು ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸುವಂತಾಗುವುದು. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಆದ್ದರಿಂದ ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆ. ಅರ್ಜುನನು ನಿನಗಿಂತ ಚಿಕ್ಕವನು. ತನಗೆ ಬೇಕಾದ್ದನ್ನು ಮೊದಲು ಕೇಳುವ ಅಧಿಕಾರವು ಅವನಿಗಿದೆ. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಯಾದವ ಅಕ್ಷೋಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರಣವಾದ ನಾನು ಮತ್ತೊಂದು ಕಡೆ. ಅರ್ಜುನ, ಇವೆರಡರಲ್ಲಿ ನಿನಗಾವುದು ಬೇಕು? ಯದುಕುಲ ಚೌಡಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸಿದೆ. ಯುದ್ಧ ವಿಮುಖನು ನಿರಸ್ತ್ರವಾದ ಈತನನ್ನು ಕಟ್ಟಿಕೊಂಡು ಏನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣ ಭಾರವನ್ನು ನೀನೇ ವಹಿಸು. ಬಲಭದ್ರ ಬಲರಾಮನ ಅಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷವನ್ನು ವಹಿಸಲು. ನಿಮ್ಮಿಷ್ಟದಂತೆ ಆಗಲಿ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೆ ಕಪಟ ನಾಟಕ ಸೂತ್ರಧಾರಿ, ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಮಾಯಾಟವನ್ನು ನಾನು ಅರಿಯದೆ ಭಾವಿಸಿದೆಯಾ? ಈ ನಿನ್ನ ಕಪಟ ಮೋಸವನ್ನು ಬಳಿರೇ ಕಂತನೆಯೋ ಕಪಟ ಮೋಸ. ಬಳಿರೇ ಕಂತನೆಯೋ ಕಪಟ ಮೋಸ. ಭರತಖಂಡ ಸ್ವತಂತ್ರ ಪ್ರಳಯ ಸಮರ ಮೃತ್ಯು ತಾಂಡವ ಪ್ರಳಯ ಧರಣಿ ಸಾಹಸ ಚತುರ ಈ ಕೌರವೇವರ ರಾಜಧರ್ಮ ಕಳಂಕ ಸಹಿಸಲಾರ ರಣಸೋ ಧರಿಸಲಿದೆ. ಪಾಂಡವರು ಅಜಂತು ಪಾಲಿತೆಯೋ ತಂತ್ರ ನಿಪುಣ ಅವತಾರ ಮುಕುಂದ. ಕೃಷ್ಣ, ನೀನು ಬಹುಕಪಟಿ, ಬಹುಪಕ್ಷಪಾತಿ, ಪಾಂಡವರೆಲ್ಲವರ ನಿನಗೆ ಬಲುಮಮತೆ. ಅದರಲ್ಲಿ ಈ ಅರ್ಜುನನು ನಿನ್ನ ಪ್ರಾಣ ಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆಳೆಯಲು ಬಂದಿರಲು ಸಾಧ್ಯವೇ? ಇಲ್ಲ, ಅದೆಂದಿಗೂ ಸಾಧ್ಯ ಇಲ್ಲ. ಆದರೆ ಕೃಷ್ಣ, ಯುದ್ಧದಲ್ಲಿ ಹಾಯಿನ ನಡೆದು ಯಾರ ಪರವಾಗಿಯೂ ಕಾದಾಡುವ ವಚನ ಕೊಟ್ಟಿರುವೆ. ವಚನ ಕೃಷ್ಣನಾದಿಯ ಎಚ್ಚರ. ಭಾವ, ಕೃಷ್ಣ, ನಿನ್ನ ವಿಚಾರದಲ್ಲಿ ನಾನು ಯಾವಾಗಲೂ ಎಚ್ಚರದಿಂದಲೇ ಇರುವೆನು. ಒಳಸಂಚು ಫಲಿಸಲಿ ಎಂದು ಹಿಗ್ಗಬೇಡವೋ ಮಾಧವ. ಮುಂದೆ ಸಲ್ಲಿಸೋಣ ಸಮರಾಂಗಣದಲ್ಲಿ. ಆಗ ತೋರಿಯಂತೆ ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯದ ಬಲಾಬಲಗಳನ್ನು
ನಡೆ ಭಾವ. ಈಗ ನನ್ನ ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು ನನ್ನ ಪ್ರಾಣಸಖನು ಬಂಧುವಾದ ಭಗವಾನ್ ವಾಸುದೇವನು ನಮ್ಮ ಪಕ್ಷವನ್ನು ವಹಿಸಿದನು. ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಅರ್ಜುನ, ಪರಮಾತ್ಮ, ಎಂತ ಅಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನಿನ್ನನ್ನು ಹೊಂದಿದನು ಕೃಷ್ಣ. ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ. ಅರ್ಜುನ, ಪರಮಾತ್ಮ, ಒಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ, ಕರದೊಳು ಗಾಂಡೀವ ಹಿಡಿದಿಯೋ ದೃಢದಿ. ಅರ್ಜುನ, ಪರಮಾತ್ಮ, ಕರದೊಳು ಗಾಂಡೀವ ಹಿಡಿದಿಯೋ ದೃಢದಿ, ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ. ಅರ್ಜುನ, ಎದೆಗೆಡದಿರು ಜೋಕೆ ಕಡುದೀರ ನೀ ನೆನೆಸಿ, ಕಾತುರವೇ ತಗೋ ವಿಜಯ ವಿಜಯ, ಕಾತುರವೇ ತಗೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ, ಕೃಷ್ಣ, ವಿಜಯಕ್ಕೆ ಕಾರಣ ಕಾರ್ತನು ನೀನೆ. ಪರಮಾತ್ಮ, ಅರ್ಜುನ, ವಿಜಯಕ್ಕೆ ಕಾರಣ ಕಾರ್ತನು ನೀನೆ. ವಿಜಯಕ್ಕೆ ಕಾರಣ ಕಾರ್ತನು ನೀನೆ. ಪರಮಾತ್ಮ, ವಿಜಯಕ್ಕೆ ಕಾರಣ ಕಾರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದೆಲೆ ಪೋರೆವೆ. ಅರ್ಜುನ, ಅನವರತವು ನಿನ್ನ ಬಿಡದೆಲೆ ಪೋರೆವೆ, ವನದನು ಮಾನವ ವಿಜಯ ವಿಜಯ. ವಿಜಯ ಮನದನು ಮಾನವ
ಪ್ರಿಯ ಸಖ ಅರ್ಜುನ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇ ಸಖೆ ನಿನಗೆ ಅರ್ಜುನ ಸಾಧಿಸು ಕಾರ್ಯವ ಭಯವೇ ಸಖೆ ನಿನಗೆ ಸಾಧಿಸು ಕಾರ್ಯವ ಭಯವೇ ಸಖೆ ನಿನಗೆ ಅರ್ಜುನ ಪರಮಾತ್ಮ ಸಾಧಿಸು ಕಾರ್ಯವ ಭಯವೇ ಸಖೆ ನಿನಗೆ ಕಾತುರವೇ ತಗೋ ವಿಜಯ ವಿಜಯ ಕಾತುರವೇ ತಗೋ ವಿಜಯ ಕೃಷ್ಣ ವಿಜಯ ಕೃಷ್ಣ ವಿಜಯ ಧನಂಜಯ ಅಂತೂ ಪರಮಾತ್ಮ ನೀನು ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನನಗೊಂದು ಗತಿಯನ್ನು ತೋರಿಸು. ನಿನ್ನ ವರದಾಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದು. ಈಗ ಅನುಮತಿಯನ್ನು ಕೊಡುದೇವ, ಪುನಃ ಬಂದು ನೋಡುವೆನು. ಧನಂಜಯ ಅಂತೂ ಒಳ್ಳೆಯ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡು. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ಪರಮಾತ್ಮ ನಿಮ್ಮ ನುಡಿಗಳಿಂದ ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಮಾತ್ಮ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮನ್ಯನಾದೆನಿಂದೋ ತಮ್ಮ ತವ ಕರುಣೆಯ ಬಲದೆ. ಮಲ್ಯನಾದೆನಿಂದೋ ತಮ್ಮ ತವ ಕರುಣೆಯ ಬಲದೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಮಾತ್ಮ ಪರಿಪರಿಯ ಪರಿಭವದಿಂದ ಧರೆಯಲು ನೊಂದೇವಯ್ಯ ನಾವು. ಪರಮಾತ್ಮ ಪರಿಪರಿಯ ಪರಿಭವದಿಂದ ಜಗದಲ್ಲಿ ನೊಂದೇವಯ್ಯ ನಾವು. ಹರಿಹರಿಸಿ ಕಾಯೋ ಪ್ರಭುವೇ ಶರಣದಲ್ಲಿ ಜೀವನ ನೀಡುವೆ. ಪರಮಾತ್ಮ ಪರಿಹರಿಸಿ ಕಾಯೋ ಪ್ರಭುವೇ ಶರಣದಲ್ಲಿ ಜೀವನ ನೀಡುವೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಸದನ ತೊಳ್ಳು ಕುರುಪತಿ ಬಲವ ಹದಗೆಡಿಸಿ ಗೆಲ್ಲುವ ತರುವ ನಾವು. ಪರಮಾತ್ಮ ಸದನ ತೊಳ್ಳು ಕುರುಪತಿ ಬಲವ ಹದಗೆಡಿಸಿ ಗೆಲ್ಲುವ ತರುವ ನಾವು. ಮಾಧವನೆ ನೀಯ ಮಗೊಲಿದು ಸಾರಥಿಯ ಭಾರವ ವಹಿಸುವೆ.
ಪರಮಾತ್ಮ. ಮಾಧವ ನಿನಿಯ ಮಗೊಲಿದು ಭಾರತೀಯ ಭಾರವ ವಹಿಸುವೆಲಿ ಧನ್ಯನಾದನ ಹರಿಯೇ ಧನ್ಯನಾದನ ಧನ್ಯನಾದನಿಂದೋ ತಮ್ಮ ಅವತರಿಸಿದ ಬಲದೆ ಮಲ್ಯನಾದನಿಂದೋ ತಮ್ಮ ಅವತರಿಸಿದ ಬಲದೆ ಧನ್ಯನಾದನ ಹರಿಯೇ ಧನ್ಯನಾದನ ಧನ್ಯನಾದನ ಧನ್ಯನಾದನ. ಈಗ ಅನುಮತಿಯನ್ನು ಕೊಡುದೇವ, ಪುನಃ ಬಂದು ನೋಡುವೆನು. ನೀನು ಹೋಗಿ ಬಾ ಅರ್ಜುನ, ನಿನಗೆ ಮಂಗಳವಾಗಲಿ.